ಸಂಘಟನಾ ಸಂಘಟನೆಯಲ್ಲಿ ಬಹಳ ಮಂತ್ರಿಗಳಲ್ಲಿದ್ದು ಕ್ರಿಯಾಶೀಲರಾಗಿ ಗುರಾಜಕಾಣೆಯಾಗಿ ನಮ್ಮ ಜಿಲ್ಲೆಯಲ್ಲಿ ಅವರು ಹೊರಹೊಮ್ಮುತ್ತಿದ್ದಾರೆ. ಅವರಿಗೆ ಮುಂದೆ ಒಳ್ಳೆ ಭವಿಷ್ಯ ಇದೆ. ಅದಕ್ಕೆ ಭವಿಷ್ಯದ ನಾಯಕರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕೆ ಅವಕಾಶಗಳು ಬರೋವರೆಗೆ ಕಾಯಬೇಕು. ಅವಕಾಶ ಯಾವಾಗ ಸಿಗ್ತದೆ ಅವಾಗ ಒಂದು ಅವಕಾಶವನ್ನ ಸತ್ಪಗೆ ಬಳಬೇಕು. ಹಿರಿಯರ ಆಶೀರ್ವಾದ ಅವ್ರು ಪಡಿಬೇಕು. ಇದರಲ್ಲಿ ಯಾವುದೇ ವಿಚಾರದಲ್ಲಿ ಯಾವುದೇ ಗೊಂದಲಗಳು ಯಾವುದೇ ಭಿನ್ನಾಭಿಪ್ರಾಯ ಪಕ್ಷದಲ್ಲಿ ಎರಡು ಬಣಗಳು ಅಂತ ರಾಜಕಾರಣ ಮಾಡುವಂಥದ್ದು ಸೂಕ್ತ ಅಲ್ಲ, ನನಗೂ ಅಲ್ಲ ನಿಮಗೂ ಅಲ್ಲ. ನಾನು ಸಹ ಮೂರು ಸಲ ನಾಮಿನೇಷನ್ ಮಾಡಿ ಮನೆ ಕೂತು ಬಿ ಫಾರ್ಮ್ ಕೊಡಲಿಲ್ಲ. ನನ್ನ ತಂದೆಯವರೇ ನನಗೆ ಬೇಡ ಅಂದರು. ಆದರೆ ಹಿರಿಯರಿಗೆ ನಾವು ಗೌರವ ಕೊಡಬೇಕು, ಮನೆಯನ್ನು ಕೊಡಬೇಕು. ಆ ರೀತಿಯಲ್ಲಿ ನಾವು ರಾಜಕಾರಣ ಮಾಡಬೇಕು. ಅದಕ್ಕಾಗಿ ನಾವೆಲ್ಲರೂ ಒಂದು ಸಾಮರಸ್ಯದಿಂದ ನಮ್ಗೆ ಅವಕಾಶ ಸಿಗ್ತದೆ. ನಮಗಿನ್ನು ವಯಸ್ಸಿದೆ, ನಾವು ಅದು ಆತುರದಿಂದ ನಾವು ಎಕ್ಸ್ಟೆಂಡ್ ಮಾಡ್ಕೋಬೋದೇವು. ಅದಕ್ಕಾಗಿ ನಾವು ನನ್ನ ಸಹೋದರ ಬಸನಗೌಡನ ಬಿಟ್ಟುಕೊಡೋಂಥ ಪ್ರಶ್ನೆ ಇಲ್ಲ, ಅವರಿಗೆ ಅವಮಾನ ಮಾಡೋಂಥ ಪ್ರಶ್ನೆ ಇಲ್ಲ. ನಿಮ್ಮ ಜೊತೆ ನಾವು ಇರ್ತೀವಿ, ಯಾವತ್ತು ಜಿಲ್ಲಾ ಕಾಂಗ್ರೆಸ್ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತೆ ನಿಮ್ಮೆಲ್ಲರಿಗೂ.